ಎಲ್ಲರಿಗೂ ನಮಸ್ಕಾರ ರೀ. ಇವತ್ತರ ಮಸಾಲಾ ರಾಗಿ ದೋಸೆ ಮಾಡಿ ತೋರಿಸಾಕತ್ತೀನಿ. ನಿಮ್ಗೆ ಗೊತ್ತಿರಂಗ ರಾಗಿ ಆರೋಗ್ಯಕ್ಕೆ ಭಾಳ ಒಳ್ಳೇದು. ರಾಗಿ ತಿಂದವನು ನಿರೋಗಿ ಅಂತ ಹೇಳಿ ನಿಮಗೂ ಗೊತ್ತೈತಿ. ರಾಗಿನ ಈ ಬಿಸಿಲು ಟೈಮ್ನಾಗ ಹೆಚ್ಚು ಹೆಚ್ಚು ಉಪಯೋಗಿಸ್ಬೇಕಾಗ್ತೈತಿ. ಈಗ ರಾಗಿ ಮಸಾಲಾ ದೋಸಾಗ ಮುಕ್ಕಾಲು ಕಪ್ ನಾನು ಉದ್ದಿನ ಬೇಳೆ ತೊಗೊಂಡೀನಿ. ಒಂದು ಪಾತ್ರೆಗೆ ಹಾಕ್ಕೊಂಡು ಒಂದು ಎರಡು ಮೂರು ಸಾರಿ ನಾನು ನೀರು ಹಾಕ್ಕೊಂಡು ಚಲೋತ್ನಾಗಿ ತೊಳೆದು ಆಮೇಲೆ ಮತ್ತೆ ನೀರು ಹಾಕ್ಕೊಂಡು ಇದನ್ನು ನೆನಕ್ ಬಿಡ್ತೀನಿ. ಒಂದೂವರೆ ತಾಸು ನಾವು ನೆನಕ್ ಬಿಡಬೇಕಾಗ್ತೈತಿ, ಒಂದು ತಾಸು ಅಥವಾ ಒಂದೂವರೆ ತಾಸು. ಆಮೇಲೆ ನೆನೆದ ಮೇಲೆ ನಾನು ಈಗ ಚಲೋತ್ನಾಗಿ ಮತ್ತೊಂದು ಸಾರಿ ಒಂದು ಎರಡು ಮೂರು ಸಾರಿ ತೊಳ್ಕೊಂಡೀನಿ. ತೊಳ್ಕೊಂಡು ಒಂದು ಹಿಡಿಯಷ್ಟು ಮಂಡಕ್ಕಿನ ನಾನು ನೀರೊಳಗೆ ಚಲೋತ್ನಾಗಿ ತೊಳ್ಕೊಂಡು ನೀರು ಹಾಕಿ ನೆನಕ್ಕಿಟ್ಟೀನಿ. ಈಗ ನಾನು ನೀರು ಸಮೇತ ಸ್ವಲ್ಪ ನೀರು ಅದಾವ ನೋಡ್ಬೋದು ನೀವು. ಈಗ ನಾನು ಚಲೋತ್ನಾಗಿ ತೊಳೆದಿಟ್ಕೊಂಡಿದ್ದ ಉದ್ದಿನ ಬೇಳೆನ ಹಾಕ್ಕೊಳಕತ್ತೀನಿ. ಆಮೇಲೆ ಈಗ ನಾನು ಮಂಡಕ್ಕಿನ ತೊಗೊಂಡೀನಿ. ನೀವು ಅವಲಕ್ಕಿ ಬೇಕಾದರೂ ತೊಗೋಬೋದು, ಮಂಡಕ್ಕಿ ಅಥವಾ ಅವಲಕ್ಕಿ ಎರಡರಾಗ ಯಾವ್ದಾರ ಒಂದು ತೊಗೋಬೋದು. ಒಂದು ಹಿಡಿಯಷ್ಟು ನಾನು ತೊಗೊಂಡೀನಿ. ಈಗ ಉದ್ದಿನ ಬೇಳೆ ನೀರು ಹಾಕ್ಕೊಂಡಿನಲ್ಲ ಅದರೊಳಗೆ ಈಗ ಮಂಡಕ್ಕಿನ ನೀರನ್ನೆಲ್ಲ ತೆಗೆದು ಅದರೊಳಗೆ ಸೇರ್ಸ್ಕೊಳಕತ್ತೀನಿ ನೋಡ್ರಿ. ಮಂಡಕ್ಕಿ ಅಥವಾ ಅವಲಕ್ಕಿ ಹಾಕೋದ್ರಿಂದ ದೋಸೆ ಹಗುರಾಗಿ ಬರ್ತಾವು. ರಾಗಿ ಮಸಾಲ ದೋಸೆ ಆರೋಗ್ಯಕ್ಕೆ ಒಳ್ಳೆಯದು ನಿಮ್ಗೆ ಗೊತ್ತಿರಂಗ. ರಾಗಿ ತಿಂದವನು ನಿರೋಗಿ ಅಂದಂಗೆ ಈ ಬಿಸಿಲು ಟೈಮ್ನಾಗ ಹೆಚ್ಚು ಹೆಚ್ಚು ರಾಗಿ ಮುದ್ದಿ ರಾಗಿ ಗಂಜಿ ಈ ಥರ ಮಾಡಿ ಮಕ್ಕಳಿಗೆ ಕೊಡೋದ್ರಿಂದ ಆರೋಗ್ಯಕ್ಕೆ ಒಳ್ಳೆಯದು, ದೇಹ ತಂಪಾಗಿರ್ತೈತಿ. ಈಗ ನಾನು ಎಲ್ಲನೂ ಮಂಡಕ್ಕಿನ ಹಾಕ್ಕೊಂಡೀನಿ. ನೀರನ್ನ ಮೊದಲು ಹಾಕ್ಕೊಂಡಿದ್ನಿ, ಈಗ ಮಿಕ್ಸರ್ ಮಾಡ್ಕೊಂಬರ್ತೀನಿ. ನೀರು ಕಡಿಮೆ ಬಿತ್ತಂದ್ರೆ ಮತ್ತೆ ನೀರು ಸೇರಿಸ್ಕೊಂಡು ಸಣ್ಣಗೆ ರುಬ್ಕೋಬೇಕಿದ್ನ. ಎಷ್ಟು ಸಣ್ಣಗೆ ರುಬ್ಕೊತೀವಿ ಅಷ್ಟು ಚಲೋ. ಈಗ ನೋಡ್ರಿ ಚಲೋತ್ನಾಗಿ ನಾನು ರುಬ್ಕೊಂಡೀನಿ. ಒಂದು ಪಾತ್ರೆಗೆ ನಾನು ಉದ್ದಿನ ಬೇಳೆನ ಹಾಕ್ಕೊಳಕತ್ತೀನಿ. ನೈಸಾಗಿ ರುಬ್ಕೋಬೇಕು. ಈಗ ನಾನು ಎಲ್ಲನೂ ಹಾಕ್ಕೊಂಡಾದ್ಮೇಲೆ ಇದಕ್ಕೆ ಮುಕ್ಕಾಲು ಕಪ್ಪು ನಾನು ಉದ್ದಿನ ಬೇಳೆ ತೊಗೊಂಡಿದ್ನಲ್ಲ, ನಾಲ್ಕು ಅಥವಾ ಮೂರು ಅದ ಲೋಟದಿಂದ ಅಳತೆ ಮಾಡಿಕೊಂಡು, ಯಾವ ಬಟ್ಲದಿಂದ ನೀವು ಯಾವ ಲೋಟದಿಂದ ನೀವು ಉದ್ದಿನ ಬೇಳೆ ತೊಗೊಂಡಿರ್ತೀರಿ ಅದ ಲೋಟ ಅಥವಾ ಬಟ್ಲದಿಂದ ನೀವು ಹಿಟ್ಟನ್ನ ಅಳತೆ ಮಾಡಿಕೊಂಡು ನಾಲ್ಕು ಲೋಟ ಅಥವಾ ಮೂರು ಲೋಟ ನೀವು ರಾಗಿ ಹಿಟ್ಟನ್ನ ಇದಕ್ಕೆ ಸೇರಿಸ್ಕೋಬೇಕಾಗ್ತಿತ್ರಿ. ರಾಗಿ ಹಿಟ್ಟು ನಾನು ಮೂರು ಬಟ್ಲ ಮೂರು ಲೋಟ ನಾನು ಹಾಕ್ಕೊಳಕತ್ತೇನೆ. ಈಗ ನಾನು ಲೋಟ ತೊಗೊಂಡೀನಿ, ಮೂರು ಲೋಟ ನಾನು ರಾಗಿ ಹಿಟ್ಟನ್ನ ಹಾಕ್ಕೊತೀನಿ. ಹಾಕ್ಕೊಂಡು ಇದನ್ನ ಚಲೋತ್ನಾಗಿ ಮಿಕ್ಸ್ ಮಾಡಿಕೊಂಡು ನೀರು ಹಾಕಿ ಕಲಸ್ತಾ ಹೋಗಬೇಕು ಗಂಟಿಲ್ದಂಗೆ. ನೀರನ್ನ ಒಮ್ಮೆಗೆ ಹಾಕ್ಕೋಬೇಡ್ರಿ, ಸ್ವಲ್ಪ ನೀರು ಹಾಕ್ಕೊಂಡು ಕಲಸ್ತಾ ಹೋಗಬೇಕು. ಈಗ ಮತ್ತೊಂದು ಲೋಟ ನಾನು ಹಾಕ್ಕೊಂಡೀನಿ. ಈಗ ಚಲೋತ್ನಾಗಿ ಮಿಕ್ಸ್ ಮಾಡ್ಕೊಳಕತ್ತೀನಿ ಉದ್ದಿನ ಬೇಳೆ ಒಳಗೆ. ಸ್ವಸ್ವಲ್ಪ ನೀರು ಹಾಕ್ಕೊಂಡು ಈ ಥರ ಮಿಕ್ಸ್ ಮಾಡ್ಕೋಬೇಕು ಗಂಟಿಲ್ದಂಗೆ. ನೀರನ್ನ ಒಮ್ಮೆಗೆ ಹಾಕ್ಕೊಳೋದು ಬೇಡ, ಸ್ವಸ್ವಲ್ಪ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕಾಗ್ತೈತಿ. ಅತಿ ಗಟ್ಟೆನೂ ಬೇಡ, ಅತಿ ನೀರಾಗೂ ಬೇಡ. ಇದು ಒಂದು ಅದಕ್ಕೆ ದೋಸೆ ಹಿಟ್ಟು ಅಂದರೆ ನಾವು ಮಸಾಲೆ ದೋಸೆ ಮಾಡ್ತೀವಲ್ಲ ಅಕ್ಕಿ ಮಸಾಲೆ ದೋಸೆ, ಅದೇ ಥರನ ನಾವು ಹಿಟ್ಟನ್ನ ಇದನ್ನ ರೆಡಿ ಮಾಡ್ಕೋಬೇಕು. ಚಲೋತ್ನಾಗಿ ಮಿಕ್ಸ್ ಮಾಡ್ಕೊಳಕತ್ತೀನಿ ನೋಡ್ರಿ. ಈ ಥರ ಮಿಕ್ಸ್ ಮಾಡ್ಕೋಬೇಕು, ಗಂಟಿಲ್ ಇರಬಾರ್ದು ಒಟ್ಟು. ಆ ಥರ ನೀರು ಹಾಕಿ ಮಿಕ್ಸ್ ಮಾಡ್ಕೊತ ಹೋಗ್ಬೇಕು. ಯಾರು ಹೊಸದಾಗಿ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡಕತ್ತೀರಿ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಪಕ್ಕದಲ್ಲಿರುವ ಬೆಲ್ ಐಕನ್ನ ಪ್ರೆಸ್ ಮಾಡಿರಿ, ಆಲ್ ಅನ್ನೋ ಆಪ್ಷನ್ನ ಕ್ಲಿಕ್ ಮಾಡಿದ್ರೆ ನಾನು ಹಾಕುವಂಥ ವೀಡಿಯೋಸ್ ನಿಮಗೆ ಬಂದು ಮುಟ್ತವು, ನೀವು ಎಲ್ಲರಿಗಿಂತ ಮೊದಲ ನೋಡ್ಬೋದು. ಎಷ್ಟು ಚಲೋತ್ನಾಗಿ ನಾವು ಈ ಥರ ಮಿಕ್ಸ್ ಮಾಡ್ತೀವಿ ಅಷ್ಟು ಮಸ್ತಾಗಿ ಬರ್ತಾವೆ ದೋಸೆ. ಈ ಹಿಟ್ಟು ಉಬ್ಬಿ ಬರಬೇಕು ಬೆಳಗ್ಗೆ ಅನ್ನೋರಾಗ. ನಾವು ಈಗ ನೈಟು ಇಟ್ವಿ ಅಂದ್ರೆ ಬೆಳಗ್ಗೆ ಇದನ್ನು ಮಾಡ್ಕೋಬೇಕಾಗ್ತೈತಿ. ಬೆಳಗ್ಗೆ ನಾವು ಉದ್ದಿನ ಬೇಳೆ ನೆನೆ ಹಾಕಿ ಆಮೇಲೆ ರುಬ್ಬಿ ಹಿಟ್ಟನ್ನ ಮಿಕ್ಸ್ ಮಾಡಿಕೊಂಡು ನೈಟ್ 8 ತಾಸು ನೆನೆಬೇಕು. ಈಗ ನಾನು ಮಿಕ್ಸ್ ಮಾಡ್ಕೊಂಡೀನಿ. ಈಗ ಪ್ಲೇಟ್ ಮುಚ್ಚಿ ಬೆಳಗ್ಗೆ ತೋರಿಸ್ತೀನಿ ನಿಮ್ಗೆ ಯಾವ ಥರ ಆಗೈತಿ ಅಂತ ಹೇಳಿ. ಮಾರ್ನಿಂಗ್ ತೋರ್ಸಾಕತ್ತೀನಿ ಯಾವ ತರ ಆಗೈತಿ ನೋಡ್ರಿ. ಹಿಟ್ಟು ಈ ತರ ಬಂದ್ ಇದಕ್ಕೆ ಸೋಡಾ ಹಾಕೋ ಅವಶ್ಯಕತೆ ಇರಂಗಿಲ್ಲ. ಸ್ವಲ್ಪ ಸಕ್ರಿ ಸ್ವಲ್ಪ ಉಪ್ಪು ಹಾಕೋಬೇಕು, ರುಚಿನೂ ಬರುತ್ತೆ ಸಕ್ರಿ ಹಾಕೋದ್ರಿಂದ, ಮತ್ತೆ ಕಲರು ಚೆನ್ನಾಗಿ ಬರ್ತಾವು. ಸಕ್ರಿ ಸ್ವಲ್ಪ ಮತ್ತೆ ಉಪ್ಪು ರುಚಿಗೆ ತಕ್ಕಷ್ಟು ಹಾಕೊಂಡು ಚಲೋ ಹೊತ್ತಾಗಿ ಮಿಕ್ಸ್ ಮಾಡ್ಕೊತೀನಿ. ಎಷ್ಟು ಮಸ್ತಾಗಿ ಉಬ್ಬಿ ಬಂದೈತಿ ನೋಡ್ರಿ ಹಿಟ್ಟು. ಹಿಟ್ಟು ಈ ತರ ಇರಬೇಕು, ಅತಿ ಗಟ್ಟೆನೂ ಇಲ್ಲ ಅತಿ ನೀರಾಗೂ ಇಲ್ಲ, ತುಂಬಾ ಚೆನ್ನಾಗೈತಿ ನೋಡ್ಬೋದು. ಈ ಹದಕ್ಕಿರ್ಬೇಕು ನೋಡ್ರಿ ಹಿಟ್ಟು.
ಈ ಥರ ಕಲಿಸಿ ನಾನು ರೆಡಿ ಮಾಡಿಟ್ಕೊತೀನಿ. ಆಮೇಲೆ ಪಲ್ಲೆ ಚಟ್ನಿ ಸಾಂಬಾರು ಇದಕ್ಕೆ ರೆಡಿ ಮಾಡ್ಕೋಬೇಕು. ಪಲ್ಲೆ ಚಟ್ನಿ ಸಾಂಬಾರನ್ನ ರೆಡಿ ಮಾಡ್ತೀನಿ. ಈಗ ಒಂದು ಸ್ಪೂನ್ ಅಥವಾ ಎರಡು ಸ್ಪೂನು ಹಾಕ್ಕೊಂಡು ಎಲ್ಲ ಕಡೆ ಸ್ಪ್ರೆಡ್ ಮಾಡ್ಕೋಬೇಕು ಎಣ್ಣೆನ. ಎಣ್ಣೆ ಹಚ್ಕೊಂಡು ಸ್ವಲ್ಪ ನೀರು ಚಿಮುಕಿಸ್ಬೇಕು. ಉಪ್ಪು ನೀರನ್ನ ಚಿಮುಕಿಸಿ ಬಟ್ಟೆ ತೊಗೊಂಡು ಒರೆಸಿ ರೆಡಿ ಮಾಡಿ ಇಟ್ಕೊಂಡಿನಿ. ಈಗ ನಾನು ಈ ಥರ ಉಪ್ಪು ನೀರನ್ನ ಚಿಮುಕಿಸಿ ಬಟ್ಟೆ ತೊಗೊಂಡು ಈ ಥರ ಒರೆಸಿ ಆಮೇಲೆ ಹಾಕ್ಕೋಬೇಕು. ಅಂದ್ರೆ ಬಿಸಿ ಇದ್ದಾಗ ಹಾಕ್ಕೊಂಡ್ರೆ ದೋಸೆ ಚೆನ್ನಾಗಿ ಬರೋಂಗಿಲ್ಲ ತಿದ್ದಾಕ. ಈ ಥರ ಚಲೋತ್ತಾಗಿ ನೋಡಿರಿ ತಿತ್ತಾ ಹೋಗ್ಬೇಕು. ನಿಮಗೆ ಎಷ್ಟು ದೊಡ್ಡ ಸೈಜ್ ಬೇಕೋ ಅಷ್ಟು ದೊಡ್ಡದಾಗಿ ನೀವು ಮಾಡ್ಕೋಬೋದು. ಆಮೇಲೆ ಸ್ವಲ್ಪ ಹೊತ್ತಾಗಿಂದ ಇದ್ರ ಮೇಲೆ ಎಣ್ಣೆ ಹಾಕ್ಕೊಂಡು ಗರಿ ಗರಿ ಆಗೋವರೆಗೂ ಬಿಟ್ಟು ಆಮೇಲೆ ತೆಗೆದ್ರೆ ನಮ್ಮ ರಾಗಿ ದೋಸೆ ರೆಡಿ ಆಗ್ತವು. ಆರೋಗ್ಯಕ್ಕೂ ಭಾಳ ಒಳ್ಳೆಯದಿದು ರಾಗಿ. ನಿಮಗೆ ಗೊತ್ತಿರೋಂಗೆ ಹೆಚ್ಚು ಹೆಚ್ಚು ಈ ಬಿಸಿಲು ಟೈಮ್ನಾಗ ನೀವು ಉಪಯೋಗಿಸಿದ್ರೆ ನಿಮ್ಮ ಆರೋಗ್ಯನೂ ತುಂಬ ಚೆನ್ನಾಗಿರ್ತದೆ ಅಂತ ಹೇಳ್ಬೋದು. ರಾಗಿ ಮುದ್ದೆ, ರಾಗಿ ಅಂಬ್ಲಿ, ರಾಗಿ ಗಂಜಿ ಮಕ್ಕಳಿಗೆ ಕೊಡೋದ್ರಿಂದ ಭಾರಿ ದೇಹಕ್ಕೆ ತಂಪು ಅಂತ ಹೇಳ್ಬೋದು. ಇದೊಂದು ಸ್ವಲ್ಪ ಗರಿ ಗರಿಯಾಗಿ ಬರ್ತೈತಿ. ಆಮೇಲೆ ನಾವು ಇದನ್ನು ತೆಗೆದು ಪ್ಲೇಟಿಗೆ ಸರ್ವ್ ಮಾಡಿ ತೋರಿಸ್ತೇನೆ ನಾನೀಗ ಯಾವ ಥರ ಅನ್ನೋದು ಯಾವ ಥರ ಬಂದೈತಿ ಅಂತ. ಬಾಯಾಗ ಹಗುರ ಇರ್ತೈತಿ, ಮಂಡಕ್ಕಿ ಹಾಕಿರ್ತೇವಲ್ಲ ಬಾಯಾಗ ಹಗುರಾಗಿ ಭಾರಿ ಮಸ್ತ್ ಗರಿ ಗರಿಯಾಗಿ ಬಂದಿರ್ತಾವು ಈ ದೋಸೆ. ನಾನು ತೋರಿಸುವಂತಹ ಅಳತಿ ಒಳಗೆ ನೀವು ಮಾಡಿಕೊಂಡು ಒಂದ್ಸಾರಿ ಟ್ರೈ ಮಾಡಿ ಏನನ್ನಿಸ್ತು ಅನ್ನೋದು ಕಮೆಂಟ್ ಒಳಗೆ ತಿಳಿಸೋದನ್ನು ಮರಿಬೇಡ್ರಿ. ಇದುವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡೋರಿಗೆ ಭಾಳ ಭಾಳ ಧನ್ಯವಾದಗಳು. ಈಗ ನೋಡ್ರಿ ಸ್ವಲ್ಪ ಹೊತ್ತಾಗಿಂದ ಗರಿ ಗರಿ ಆಗಿಂದ ನಾನು ತೆಗೆದೇನಿ, ಎಷ್ಟು ಮಸ್ತ್ ಬಂದಿದ್ವು ದೋಸೆ. ಮತ್ತೊಂದು ನಾನು ಹಾಕಿ ತೋರಿಸ್ತೀನಿ. ಮತ್ತೊಮ್ಮೆ ಮಾಡೋ ಮುಂದೂ ಸಹಿತ ನೀವು ಉಪ್ಪು ನೀರು ಚಿಮುಕಿಸಿ ಬಟ್ಟೆ ತೊಗೊಂಡು ಒರೆಸಿ ಆದಮೇಲೆ ನೀವು ಹಿಟ್ಟನ್ನ ಹಾಕ್ಕೊಂಡು ದೋಸೆ ಮಾಡ್ಕೊಡ್ರಿ. ನಿಮಗೆ ಎಷ್ಟು ದೊಡ್ಡ ಸೈಜ್ ಬೇಕೋ ಅಷ್ಟು ದೊಡ್ಡ ಸೈಜಾಗಿ ಮಾಡ್ಕೋಬೋದು. ಭಾರಿ ತೆಳ್ಳಗೆ ಭಾರಿ ಮಸ್ತ್ ಬಂದಿದ್ವು, ಭಾಳ ಹಗುರಾಗಿ ಭಾರಿ ಗರಿ ಗರಿಯಾಗಿ ಬಂದಿದ್ವು. ಒಂದ್ಸರಿ ಈ ಥರ ಟ್ರೈ ಮಾಡಿರಿ ನೀವು, ಭಾಳ ಇಷ್ಟಪಟ್ಟು ತಿಂತಾರೆಲ್ಲರೂ. ಎಣ್ಣೆ ಹಾಕಿ ಸ್ವಲ್ಪ ಹೊತ್ತು ಗರಿ ಗರಿ ಆಗೋವರೆಗೂ ಹಂಗೆ ಬಿಟ್ಟು ನಿಮ್ಗೆ ಗೊತ್ತಾಗ್ತೈತಿ ಈ ಥರ ನೋಡ್ರಿ ಗರಿ ಗರಿಯಾಗಿ ಕೆಂಪು ಕಲರ್ ಬಂದಿರ್ತೈತಲ್ಲ, ಆವಾಗ ನೀವು ಈ ಥರ ನಿಧಾನಕ್ಕೆ ಬಿಡಿಸ್ಕೋಬೇಕು. ಭಾರಿ ಈಸಿಯಾಗಿ ಭಾರಿ ಮಸ್ತ್ ಬರ್ತಾವು. ಮತ್ತು ಬಾಯಾಗ ಇಟ್ರೆ ಈಗ ಮತ್ತೊಂದು ರಾಗಿ ದೋಸೆ ರೆಡಿ ಆಯ್ತು. ರಾಗಿ ಮಸಾಲೆ ದೋಸೆ ನೋಡಿದ್ರೆ ತಿನ್ಬೇಕು ಅನಿಸ್ತೈತಲ್ರಿ. ಕೊಬ್ಬರಿ ಚಟ್ನಿ ಮತ್ತು ಆಲೂಗಡ್ಡೆ ಪಲ್ಲೆ ಸಾಂಬಾರ್ ದೋಸೆ ಸಾಂಬಾರ್ ಇದ್ರ ಜೋಡಿ ಸರ್ವ್ ಮಾಡೀನಿ. ಸಖತ್ತಾಗಿರ್ತೈತಿ. ಇದೇ ಥರ ನಾನು ಹೇಳಿದ ಪ್ರಕಾರನ ನೀವು ಮಾಡಿರಿ, ಸಖತ್ತಾಗಿ ಬರ್ತಾವು ದೋಸೆ ಮತ್ತು ಆರೋಗ್ಯಕ್ಕೂ ಒಳ್ಳೆಯದು. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಲಿಲ್ಲಂಗೆ ನೋಡತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಮತ್ತು ಆದಷ್ಟು ನನ್ನ ವಿಡಿಯೋಸ್ನ ನಿಮ್ಮ ಫ್ಯಾಮಿಲಿ ಗ್ರೂಪು ಫ್ರೆಂಡ್ಸ್ ಗ್ರೂಪಿಗೆ ಶೇರ್ ಮಾಡಿರಿ. ಮತ್ತು ಮುಂದಿನ ರೆಸಿಪಿಯೊಂದಿಗೆ ಸಿಗ್ತೀನಿ ರೀ. ಅಲ್ಲಿ ತನಕ ನಿಮ್ಮೆಲ್ಲರಿಗೂ ನಮಸ್ಕಾರ ರೀ.